ನಮಸ್ಕಾರ. 24x7 ಕರ್ನಾಟಕ.com ಸ್ವಾಗತ, ಸುಸ್ವಾಗತ. ನನ್ನ ಹೆಸರು ಚಂದ್ರಕಾಂತ್. ಇವತ್ತು ನಾವು ಬಂದಿರೋದು ಗುಲ್ಬರ್ಗ ಜಿಲ್ಲೆ ಅಳನ್ ತಾಲೂಕಿನ ತಡಕಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಂಸಿ ಗ್ರಾಮಕ್ಕೆ, ಕಣಮುಸ್ ಗ್ರಾಮಕ್ಕೆ. ಇವತ್ತು ನಾವು ಭೇಟಿಯಾಗಲಿರೋರು ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂತ ಕ್ಷೇಮ್ಲಿಂಗ್ ಶಾಂತಪ್ಪ ನಾಟಿಕರ್ ಅವರನ್ನ ಭೇಟಿಯಾಗಲು. ಅವರ ರಾಜಕೀಯ ಜೀವನದ ಕುರಿತು ಮತ್ತು ಅಭಿವೃದ್ಧಿ ಕೆಲಸಗಳನ್ನು ಕುರಿತು, ರಾಜಕೀಯದ ಮುಂದಿನ ಕನಸುಗಳನ್ನು ಕುರಿತು, ಅವರ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಕುರಿತು ಅವ್ರ ಜೊತೆ ಒಂದು 2 ನಿಮಿಷ ಕಾಲ ಸಂದರ್ಶನ ನಡೆಸೋಣ. ನಮಸ್ಕಾರ ಸರ್. ತಮ್ಮ ಹೆಸರು? ಕ್ಷೇಮ್ಲಿಂಗ್ ಶಾಂತಪ್ಪ ನಾಟಿಕರ್. ಸರ್, ಯಾವ ಗ್ರಾಮ ಪಂಚಾಯತಿಯಿಂದ ಆಯ್ಕೆ ಆಗಿದ್ದು ಸರ್? ಗ್ರಾಮ ಪಂಚಾಯತ್ ತಡಕಲ್ ಅಂತ. ಸರ್, ಸರ್, 2010 ಚುನಾವಣೆಯಲ್ಲಿ ಸರ್ ನಿಮಗೆ ಒಟ್ಟು ಮತಗಳು ಎಷ್ಟು ಬಂದಿತ್ತು? ನಾವು ಅವಿರೋಧ ಆಯ್ಕೆ ಸರ್. ಅವಿರೋಧವಾಗಿ ಒಂದು ಆಯ್ಕೆ ಆಗಿದ್ದೀರಿ ಸರ್. ಸರ್, ರಾಜಕೀಯದ ಅನುಭವ ಹೇಗೆ ಅನಿಸ್ತಾ ಇದೆ ತಮಗೆ? ನಮಗೇನು ಅನಿಸಲ್ಲ, ನಮ್ಮ ಊರದ ಇದ್ರ ಸಲುವಾಗಿ ನಮ್ಗೆ ಸರಿಯಾಗಿ ಅನಿಸ್ತಾ ಇದೆ. ರಾಜಕೀಯ ಜೀವನ ಒಂದು ಸುಖಕರವಾಗಿದೆ ಅಂತ, ಒಂದು ಜನರ ಸೇವೆ ಮಾಡೋದು ಒಂದು ಸುಖಕರವಾಗಿದೆ ಅಂತ ಹೇಳ್ತಾ ಇದ್ದೀರಿ ಸರ್. ಸರ್, ಈಗ ಮೂರು ವರ್ಷದ ಅವಧಿ ಆಗಿದೆ ನಿಮ್ದು. ಈ ಮೂರು ವರ್ಷದ ಅವಧಿಯಲ್ಲಿ ನಿಮ್ಮ ಊರಿನ ಜನತೆಗೆ, ನಿಮ್ಮ ವಾರ್ಡಿನ ಜನತೆಗೆ ಯಾವ್ಯಾವ ಅನುಕೂಲಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ತಾವು ಮಾಡಿದಿರಿ? ಒಂದು 20-30 ಮನೆಗಳನ್ನು ಕೊಟ್ಟಿದ್ವಿ. ಆಯ್ತು, ಸಾರ್ವಜನಿಕ ರಸ್ತೆ, ಸಿಸಿ ರಸ್ತೆಗಳು ಬಂದಿದ್ವಿ. ಎಷ್ಟು ನಮ್ಮ ಸರ್ಕಾರದಿಂದ ಸೌಲಭ್ಯ ಬಂದ ಅಷ್ಟು ನಾವು ಸರ್ಕಾರದ ಅನುದಾನ ಬಂದಂತದೆಲ್ಲ ಒಂದು ನಿಮ್ಮ ಊರಿನ ಅಭಿವೃದ್ಧಿಗೋಸ್ಕರ ಒಂದು ಕಾಮಗಾರಿಗಳನ್ನು ಪೂರ್ಣಗೊಳಿಸಿದ್ದೀರಿ ಅಂತ ಹೇಳ್ತಾ ಇದ್ದೀರಿ ಸರ್. ಸರ್, ಇನ್ನು 15-16 ತಿಂಗಳು ನಿಮ್ದು ಅವಧಿ ಇದೆ. 15-16 ತಿಂಗಳಲ್ಲಿ ಇನ್ನೇನು ಯಾವ ಕೆಲಸ ಮಾಡಬೇಕು, ಇವು ಕಾಮಗಾರಿ ಬಾಕಿ ಇವೆ, ಯಾವ ಮಾಡ್ಬೇಕಂತ ತಮ್ಮ ಚಿಂತನೆ? ಯಾವ ಹೊಸ ಕೆಲಸ ಬರ್ತಾವ್ರಿ ನಮ್ಮ ಸರ್ಕಾರದಿಂದ, ಅದಷ್ಟು ಕೆಲಸ ಕಂಪ್ಲೀಟ್ ಮಾಡ್ಬೇಕಂತೇಳಿ ನಮ್ದೊಂದು ಉದ್ದೇಶ ಐತಿ ಸರ್. ತಾವು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರಿ? ನಾವು JDS. ಸರ್, ಈಗ ರಾಜಕೀಯ ನಿಮ್ಮಿಂದಲೇ ಬಂದದ್ದು ಅಥವಾ ನಿಮ್ಮ ಮನೆತನದಲ್ಲಿ ನೀವು ರಾಜಕೀಯಕ್ಕೆ ಬಂದಿಲ್ಲ? ನಿಮ್ಮಿಂದಲೇ ನೀವು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರು. ಸರ್, ರಾಜಕೀಯಕ್ಕೆ ಪ್ರವೇಶ ಮಾಡಿದ್ಮೇಲೆ ಏನು ಉದ್ದೇಶ ಇಟ್ಕೊಂಡು ರಾಜಕೀಯಕ್ಕೆ ನೀವು ಬಂದ್ರಿ? ಏನು ಒಂದು ಜನರ ಏನ್ ಸೇವೆ ಮಾಡೋದಂತ ಏನು ವಿಚಾರ ಮಾಡೋಣ ರಾಜಕೀಯ? ಸಾರ್ವಜನಿಕವಾಗಿ ಗರೀಬ ಪರಿಸ್ಥಿತಿ ಇದ್ದವರಿಗೆ ಎಲ್ಲರಿಗೆ ಅನಾನುಕೂಲ ಮಾಡಕಂತ ಉದ್ದೇಶದಿಂದ ನಾವು ಅನುಕೂಲಗಳನ್ನ ಒಂದು ಮಾಡಿಕೊಡುವಂತ ಒಂದು ನಿಟ್ಟಿನಲ್ಲಿ ಒಂದು ರಾಜಕೀಯಕ್ಕೆ ನೀವು ಪ್ರವೇಶ ಮಾಡಿದ್ರಿ ಅಂತ ಹೇಳ್ತಾ ಇದ್ದೀರಿ ಸರ್. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು, ನಮ್ಮ ಹೊಲ ನಮ್ಮ ದಾರಿ ಆಗಿರ್ಬೋದು, ಬಸವ ಯೋಜನೆ ಆಗಿರ್ಬೋದು, ಇಂದಿರಾ ಆವಾಸ್ ಯೋಜನೆ ಆಗಿರ್ಬೋದು, ರಾಜೀವ್ ಗಾಂಧಿ ಆವಾಸ್ ಯೋಜನೆ ಆಗಿರ್ಬೋದು, ಅಂಬೇಡ್ಕರ್ ಆವಾಸ್ ಯೋಜನೆ ಆಗಿರ್ಬೋದು, ಇಂಥ ಹಲವಾರು 10-16 ಯೋಜನೆಗಳು ಸರ್ಕಾರ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕಾರ್ಯರೂಪಕ್ಕೆ ತಂದಿದೆ ಸರ್. ಆ ಯೋಜನೆಗಳು ಸಮರ್ಪಕವಾಗಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಡೀತೇವೆ ಇಲ್ವೋ ಸರ್? ನಡೀತೀವಿ. ಯಾವ ರೀತಿಯಾಗಿ ಸರ್? ಎಲ್ಲ ನಾನು ಪ್ರತಿಯೊಂದು ರೀತಿಯಲ್ಲಿ ಒಬ್ಬೊಬ್ಬ ಮೆಂಬರ್ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಎಷ್ಟು ಕೆಲಸ ಬರ್ತಾವೋ ಅಷ್ಟು ಕೊಡ್ತಾರೆ. ನಾವು ಪ್ರತಿಯೊಬ್ಬ ಮೆಂಬರ್ಗಳು ನಮ್ಗೆ ಎಷ್ಟು ಇದ್ದೋದ ಅಷ್ಟು ನಾವು ಕೆಲಸ ಮಾಡೇ ಮಾಡ್ತೀವಿ. ಈಗ ಸರ್, ಈ ಒಂದು ಮನಿ ಹಂಚುವಂತ ಏನು ಒಂದು ಕೆಲಸ ಇದೆ ಸರ್, ಇದು ಕಾರ್ಯಕ್ರಮ, ಈಗ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಯನ್ನು ಮಾಡಿ ನೀವು ಮನೆ ಹಂಚಿಕೆ ಮಾಡ್ತೀರ ಅಥವಾ ನಿಮ್ಮ ವೈಯಕ್ತಿಕವಾಗಿ ನೀವು ಮನಸ್ಸು ನಿಮ್ಮ ಇಚ್ಛೆಯಿಂದ ನೀವು ಇದನ್ನು ವಿತರಣೆ ಮಾಡ್ತಿರೋ? ಗ್ರಾಮ ಸಭೆ ಮಾಡ್ಕೊಂಡ್ ನಾವು ಹಂಚ್ತೀವಿ. ಗ್ರಾಮ ಸಭೆಯನ್ನು ಮಾಡಿ ಮತ್ತೆ ವಾರ್ಡ್ ಸಭೆಯನ್ನು ಮಾಡಿ ಯಾವ ಒಂದು ಬಡವರಿಗೆ ಮನೆಗಳ ಅವಶ್ಯಕತೆ ಇದೆಯೋ ಅಂತವರಿಗೆ ಒಂದು ವಿತರಣೆ. ವರ್ಗಕ್ಕೆ ಎಷ್ಟೆಷ್ಟು ಮನೆ ಬರ್ತವ ಅವ್ರವ್ರ ವಿಚಾರ ತಗೊಂಡ್ ಇಲ್ಲದವ್ರಿಗೆ ನಾವು ಮಾಡಿಸ್ತೀವಿ. ಸರ್, ಈಗ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು, ಉಳಿದಂತ ಸದಸ್ಯರ ಜೊತೆ ನಿಮ್ಮ ಸಂಬಂಧ ಯಾವ ರೀತಿ ಇದೆ? ಒಳ್ಳೆ ರೀತಿಯಿಂದ ಇದೆ. ಎಲ್ಲರೂ ಅಣ್ಣ ತಮ್ಮಂದಿರ, ಯಾವ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ನಡ್ಕೋತೀವಿ. ಏನೇ ಇರಲಿ, ಒಂದು ಒಗ್ಗಟ್ಟಾಗಿ ಒಂದು ಗ್ರಾಮದ ಒಂದು ಅಭಿವೃದ್ಧಿಗೆ ಕೆಲಸ ಮಾಡೋಣ ಅಂತ ಒಂದು ಒಗ್ಗಟ್ಟಾಗಿ ಇಚ್ಛೆ ಮಾಡಿ. ಓಕೆ ಸರ್, ಇರಲಿ ಸರ್. ಸರ್, ಇನ್ನೊಂದು ಕ್ವಶನ್ನು, ಈಗ ಒಬ್ಬ ನೀವು ಗ್ರಾಮ ಪಂಚಾಯತಿ ಸದಸ್ಯರು, ಈಗ ನಿಮ್ಮ ವಾರ್ಡಿನ ಜನತೆ, ನಿಮ್ಮ ಊರಿನ ಜನತೆ ಒಬ್ಬರ ಗ್ರಾಮ ಪಂಚಾಯತ್ ಸದಸ್ಯರು ಅಂತ ಕುಂದು ಕೊರತೆ ಸಮಸ್ಯೆ ಅಂತ ಬರ್ತಾರೆ ಸರ್. ಆ ಕುಂದು ಕೊರತೆ ಸಮಸ್ಯೆ ಅಂತ ಬಂದಾಗ ಅವ್ರು ಯಾವ ರೀತಿಯಾಗಿ ಒಂದು ಪರಿಹಾರ ಆಗಲಿ, ಒಂದು ಆ ಸಮಸ್ಯೆಗೆ ಒಂದು ಇದು ಮಾಡ್ತೀರಾ ಸರ್, ನೀವು ಸ್ಪಂದಿಸ್ತೀರಾ? ಆ ಕೆಲಸ ಯಾವ ರೀತಿ ಇದೆ, ಅಥವಾ ಫಾಸ್ಟ್ ವರ್ಕ್ ಆಗ್ತದೆ ಅಥವಾ ಸ್ಲೋ ಆಗ್ತದೆ? ಫಾಸ್ಟ್ ವರ್ಕ್ ಆಗ್ಲಿತ್ತ ಆಗಿಂದಾಗೆ ಮುಗಿಸ್ಬಿಡ್ತೀವಿ. ಸ್ವಲ್ಪ ಹೆಚ್ಚಿಗೆ ಎಕ್ಸ್ಪೆಂಡಿಚರ್ ಇತ್ತು, 4 ದಿವಸ 8 ದಿವಸ ನೋಡ್ಕೊಂಡು ಇದು ಮಾಡ್ತೀವಿ ಸರ್. ಈಗ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಅಧಿಕಾರಿಗಳಂತ ಬರ್ತಾರೆ ಸರ್, ಅಧಿಕಾರಿಗಳಿಂದ ನಿಮ್ಮ ಅಭಿವೃದ್ಧಿ ಕೆಲಸಕ್ಕೆ, ನಿಮ್ಮ ಕಾಮಗಾರಿಗೆ ಯಾವ ರೀತಿಯಾದಂಥ ಒಂದು ಬೆಂಬಲ ಸಿಗ್ತಾ ಇದೆ ಸರ್? ಎಲ್ಲ ನಾವು ಏನು ಕೇಳ್ತೇವೆ ಪ್ರತಿಯೊಂದು ನಮಗೆ ಫೆಸಿಲಿಟಿ ಕೊಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಎಲ್ಲ ಒಂದು ಅಭಿವೃದ್ಧಿ ಕೆಲಸಕ್ಕೆ ನಿಮಗೆ ಒಳ್ಳೆಯ ಬೆಂಬಲ ಕೆಲಸ ಆದ್ರೆ ಸರ್, ನಾವು ಕೊಡಲೇಬೇಕಂದ್ರೆ ಅವರು ನಮ್ಮ ಪ್ರಕಾರ ಇದು ಮಾಡ್ತಾರೆ ಸರ್. ಈಗ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಈ ಒಂದು ಸ್ಥಾನಕ್ಕೆ ಬರಬೇಕಾದ್ರೆ ಮೂಲವಾದಂಥ ಕಾರಣ ನಿಮ್ಗೆ ವೋಟ್ ಹಾಕಿ ಜಯಶಾಲಿಯನ್ನು ಮಾಡಿದರೆ ನಿಮ್ಮ ಊರಿನ ಜನತನೇ ಕಾರಣ ಸರ್. ಆ ಊರಿನ ಜನತೆಗೆ ಸರ್ ಕೊನೆಯದಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ನಾವೇನು ಹೇಳಕ್ ಇಷ್ಟಪಡಲ್ಲ. ನೀವೇನು ನಮ್ಮ ಸಾರ್ವಜನಿಕವಾಗಿ ಯಾವುದೇ ಕೆಲಸ ಬರಲಿ, ಯಾರಿಗೂ ಏನು ಅಡಚಣೆ ಇಲ್ಲದೆ ನಾವು ಮಾಡ್ತೀವಿ ಸರ್. ಏನು ತೊಂದರೆ ಯಾರಿಗೂ ಇಲ್ಲ, ಅವ್ರಿಗೂ ಇಲ್ಲ, ನಮಗೂ ಇಲ್ಲ ಸರ್. ರಾಜಕೀಯದಲ್ಲಿ ನೀವು ಇನ್ನೂ ಮುಂದುವರಿಯುವಂಥದ್ದು ಏನಾದರೂ ಆಸೆ ಇದೆಯಾ ಸರ್? ಏನೂ ಇಲ್ಲ ಸರ್, ಮುಂದುವರಿಯುವಂಥದ್ದು ಯಾವುದೇ ಒಂದು ಆಸೆ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಸರ್. ಸರ್, ಈಗ ಮೂಲ ಸೌಕರ್ಯ ಆಗಿರ್ತಕ್ಕಂಥ ರಸ್ತೆ ಆಗಿರ್ಬೋದು, ಕುಡಿಯುವ ನೀರಾಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಮಹಿಳೆಯರ ಶೌಚಾಲಯ ಆಗಿರ್ಬೋದು, ಇವು ನಿಮ್ಮ ಗ್ರಾಮದಲ್ಲಿ ಯಾವ ರೀತಿಯಾಗಿವೆ ಸರ್? ನಮ್ಮಲ್ಲಿ ಎಲ್ಲ ಒಳ್ಳೆ ರೀತಿಯಲ್ಲಿ ಎಷ್ಟು ನಮಗೆ ಒಬ್ಬ ಸದಸ್ಯಗೆ ಎಷ್ಟು ಬರ್ತದೆ ಅಷ್ಟು ತೊಗೊಂಡ್ಕೊಂಡು ನಾವು ಎಷ್ಟು ಇದು ಮಾಡ್ಬೇಕು ಅಷ್ಟು ಮಾಡೇ ಮಾಡಿದ್ದೀವಿ.
ಈ ಗ್ರಾಮ ಪಂಚಾಯತಿಯಲ್ಲಿ ಒಂದು ಯೋಜನೆ ಬಂದಿದೆ ಸರ್, ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ಒಂದೊಂದು ಶೌಚಾಲಯ ಅಂತ, ಈ ಒಂದು ಕಾರ್ಯಕ್ರಮ ನಿಮ್ಮ ಊರಿನಲ್ಲಿ ಯಾವ ರೀತಿ ಆಗಿದೆ ಸರ್? ಅದ್ರದ ನಾವು ಯಾವುದು ಇದು ಮಾಡಿಲ್ಲ, ಎಲ್ಲರಿಗೆ ಹೇಳ್ತಾ ಇದ್ದೀವಿ ರೀ. ಆದ್ರೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ 4,500 ರೂಪಾಯಿ ಅದ ರೀ, ಎಲ್ಲರಿಗೆ ಆಲ್ರೆಡಿ ಹೇಳಿದ್ದೆವು. ಆದ್ರೆ 4,500 ಸಣ್ಣ ಶ್ರಮ ಆಗಲ್ರಿ, ಅದ್ರ ಸಲಕ ಯಾರು ಮಾಡ್ಕೊಂಡಿಲ್ಲ. ಸರ್ ಒಳ್ಳೇದಾಗ್ಲಿ, ಇಷ್ಟು ಹೊತ್ತು ನಮ್ಮ ಜೊತೆ ನೀವು ಸಮಯ ತಗೊಂಡು ನಿಮ್ಮ ರಾಜಕೀಯ ಅನುಭವಗಳನ್ನ, ನಿಮ್ಮ ಜೀವನದ ಎಲ್ಲ ಚರಿತ್ರೆಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ. ನಿಮ್ಮ ಜೀವನ, ರಾಜಕೀಯ ಜೀವನ ಕೂಡ ಸುಖಕರವಾಗಿರಲಿ, ನೀವು ಕೂಡ ದೊಡ್ಡ ಮಟ್ಟದಲ್ಲಿ ರಾಜಕಾರಣಿಗೆ ಬೆಳೀಲಿ ಅಂತ ನಾವು ಆಶಿಸುತ್ತಾ, ಇಷ್ಟು ಹೊತ್ತು ನಮ್ಮ ಜೊತೆ ಸಮಯ ತಗೊಂಡು ನಮ್ಮ ಜೊತೆ ಚರ್ಚೆ ನಡೆಸೋದಕ್ಕೆ 24x7 Karnataka.com ವತಿಯಿಂದ ನಿಮಗೆ ಆರ್ಥಿಕವಾದಂಥ ಸ್ವಾಗತ ಸರ್. ಧನ್ಯವಾದಗಳು ಸರ್. ನಮಸ್ಕಾರ.